ಶುಭೋದಯ. ನನ್ನ ಹೆಸರು ಓಂಪ್ರಕಾಶ್. ನಾನು 9ನೇ ತರಗತಿಯಲ್ಲಿ ಓದುತ್ತೇನೆ. 10ನೇ ತರಗತಿಯ ಕಂಠಸ್ಥ ಪದ್ಯವನ್ನು ಓದಲು ಬಂದಿದ್ದೇನೆ. ಸಂಕಲ್ಪ ಗೀತೆ. ಜೆ ಶಿವರುದ್ರಪ್ಪ. ಕಲುಷಿತವಾದ ನದಿಜಲಗಳಿಗೆ ಮುಂಗಾರಿನ ಮಳೆ ಆಗೋಣ, ಬರಡಾಗಿರೋ ಕಾಡು ಮರಗಳು ವಸಂತ ತುಂಬಿಕೋಣ. ಹಕ್ಕಿ ಅರ್ಥ ನೋಡಿದರ. ಇದನ್ನು ಬರೆದವರು ದರಬೇಂದ್ರೆ. ನೀಲ ಮೇಘ ಮಂಡಲ ಸಮಬಣ್ಣ, ಮಿಗಿಲಿಗೆ ರೆಕ್ಕೆಗಳು ಒಡೆದವು ಅಣ್ಣ, ಚಿಕ್ಕೆ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರನನ್ನು ಮಾಡಿದ ಕಣ್ಣ. ಕೌರವೇಂದ್ರನ ಕೊಂದೆನನು. ಇದನ್ನು ಬರೆದವರು ಕುಮಾರವ್ಯಾಸ. ಮಾರಿ ಯೋಧನವಾಯಿತು ನಾಳಿನ ಭಾರತವು. ಚತುರಂಗ ಬಲದಲ್ಲಿ ಕೌರವನ ಇಂಗಿರಣದಲ್ಲಿ ಸುಭಟ ಕೋಟೆಯನ್ನು ತೀರಿಸಿ ಪ್ರತಿ ವರ್ಷಕ್ಕೆ ಶರೀರವನ್ನು ನೂಕವೇ ನಿನ್ನಯ ವೀರ ರೈವರ ನೋಯಿಸನು ರಾಜೀವ ಸಕ್ಕನಾಣೆ. ಚಲಮನೆ ಮೆರವಂ. ಹುಟ್ಟಿದ ನೂರು ಮನಡ ಹುಟ್ಟಿದ ನೂರು ಮುಚ್ಚು ಸತ್ತಬೇಕು ಕೋಪಂ ಹುಟ್ಟಿ ಬಾಗಿದ್ದು ಸುತ್ತಾರೆ ಪುಟ್ಟರೆ ಪಾನೊಳಗೆ ಚಲಮನೆ ಮೆರವಂ. ಹಸಿರು ಕುವೆಂಪು. ಹಸಿರಾಗ ಸಾಸುರ ಮುಗಿರು, ಹಸಿರು ಗದ್ದೆಯ ಬೇಲು, ಹಸಿರ ಮೇಲೆ ಹಸಿರು ಕಣವೆ, ಹಸಿರು ಸಂಜೆ ಬಿಸಿರು. ಅಲರಲ್ಲಿ ಬೀಡರು ಲಾವಣಿ ಗೀತೆ. ಕೊಡಲಿ ಕೋರ ಕೂಡ ಕಬ್ಬಿಣ, ಮೊಸರು ಬೆಣ್ಣೆ ಹಾಲ, ಉಪ್ಪು ಎಣ್ಣೆ, ಅರಿಸಿನ ಜೀರಿಗೆ, ಅಕ್ಕಿ ಸಕ್ಕಾರಿ ಬೆಲ್ಲ, ಗಂಗಳ ತಿರುಗಿ ಮಂಗಳ ಸೂತ್ರ ಹೋದವು ಬಿಸುಕೊಲ್ಲ, ಹಾಳಾಗಿ ಹೋಯಿತು ಅತ್ತ ಬಣಿಸಿ ಹೇಳಲಿ ನಾನಿಷ್ಟ. ವೀರಲವ ಲಕ್ಷ್ಮೀಶ. ಉರಿಯೋಳು ಕೌಶಲ್ಯ ಪಡೆದ ಕೋರಂ ರಾಮ್ ನೂರು ವೀರನಾಥನ ಯಜ್ಞ ದುರ್ಗಮಿದು ನಿರ್ವಹಿಸಲಾಟ್ ಪರಾರ ದೊಡಂ ತಲೆಯನ್ನೆಂದಿರದ ಲೇಖನ ನೋದಿ ಗೌರವ ಬಿಡಿಸದಿರಲು ತನ್ನ ಮಾತ್ಯಾಂ ಸರ್ವಜನಮು ಪಂಜೆಂದಿರದ ಪುದೆ ತನ್ನ ಗುರುವ ತೊಳಗಳು ವ್ಯಕ್ತಕ್ಕೆಂದು ಸೆಳೆವಾಸೆ ತೊಟ್ಟ ಲವನುರಿದ್ದನು. ಎಮ್ಮನೆ ಮೀಸೋತನೆ ಪಂಪ ಅಂತ್ಯಂಬನಾರ್ಗೆ ಪಿರಿದುಂ ಭ್ರಾಂತದಲೇಂ ದ್ರೋಣನೆಂಬನೇಂ ಪಾರ್ವನೆ ಪೇಳೆಂತನೆಗೆ ಕೇಳೇನೆ ನುಂ ಕಂತಪ್ಪನ ನರಿಯನೆಂದು ಸಭೆಗಳು ನುಡಿದಂ. ಧನ್ಯವಾದಗಳು.